ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಮಕ್ಕಳಿಗೆ ನೀಡದ್ಲು ಹಸ್ತಿರ್ತಕ್ಕಂತ ಮಕ್ಕಳು ಊಟ ಮಾಡ್ಲಕ್ಕತ್ತು ಇಸ ಏರ್ಲಕತ್ತು ಕೀಡಿ ಮರಿಯಾಗಿ ಒದ್ದಾಡ್ಲಕ್ಕೂ ಮಕ್ಕಳು ನೆಲ ಸಾಲಲಾಯ್ತು ಹೌದು ಆ ಗೋಡಿಗೋ ಮಹಿಲಿಕ್ಕತ್ತು ಈ ಗೋಡಿಗೋ ಮಹಿಳೆ ಕತ್ತು ಕಷ್ಟ ನಾವೇಲಿ ನೋಡೋಣ ತಿಳಿದುಕೊಂಡು ಇವ್ರ ಗಂಡ ಹೆಣ್ತಿ ಇಸುದ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು ಮನಿ ತುಂಬಾ ಹೆಣ ಬಿದ್ದು ಹೆಣ ಬಿದ್ದು ಹಳ್ಳಿ ಊರಾಗ ಒಳ್ಳೆ ಮನಿತನ ಹೌದು ಆ ಮನೆತನದೊಳಗ ಇಬ್ರು ಮಂದಿ ಗಂಡಸು ಮಕ್ಳು ಹುಟ್ಟಿ ಬಂದಿದ್ರು ಹೌದು ಹೌದು ಆ ಮಕ್ಕಳು ಹುಟ್ಟಿ ಬಂದು ಕೂಡಿನ ತಾಯಿ ತಂದಿ ಇಬ್ರು ತೀರ್ಕೊಂಡ್ರು ಹೌದಪ್ಪ ಹೌದು ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು ಇತ್ತು ಆ ಸಣ್ಣ ತಮ್ಮಗ ತಗೊಂಡ ಅಣ್ಣ ತಿರ್ಗಾಡ್ಲಕ್ಕ ಯಾರು ಕರ್ದ ಒಂದ್ ಚರಿಗೆ ನೀರು ಕುಳ್ಳಿಲ್ಲ ಹೌದಪ್ಪ ಹೌದು ಪರದೇಶಿ ಮಕ್ಕಳು ಯಾರು ಕರ್ದ ಒಂದ್ ಚರಿಗೆ ನೀರು ಕುಳ್ಳಿಲ್ಲ ಹ ಬಡತನ ಪರಿಸ್ಥಿತಿ ಇತ್ತು ಹೌದು ಆ ಪರಿಸ್ಥಿತಿ ಒಳಗೆ ಇವ್ರಿಗೆ ಊಟದ ಕೊರತೆ ಬರ್ಲಕತ್ತ ಮಕ್ಕಳಿಗೆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲಾ ಮಾಡ್ಲಕ್ಕ ಅಣ್ಣ ಇದ್ದಾವ ಮಂದಿ ಹೊಲಾ ಮಾಡ್ತಿದ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ ಇನ್ನ ತಮ್ಮ ಹಾಲು ಕುಡಿತಿತ್ತು ಸಾಣದಿತ್ತು ಎರಡು ವರ್ಷದ ಹಾಲು ಕುಡಿತಿತ್ತು ಹಳ್ಳಿಲಿ ಹಾಲು ಹಾಕೋತು ಜಾಕಿ ಮಾಡ್ಕೊತ ಮಂದಿ ಹೊಲ ಮಾಡ್ತಿದ ಹಣ್ಣಿದ್ದಾವ ತಮ್ಮ ಬೆಳೆದ ಆರು ವರ್ಷದವಾದ ಆರು ವರ್ಷದ ಒಂದು ದಿವಸ ಅಣ್ಣ ಇದ್ದವ್ ಬೇಸಿಗೆ ದಿವ್ಸದಾಗ ಹೊರದ ಗಳ್ಯಾ ಹುಡಿದ ಹೌದು ಗಳಿಯಾದ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಿತ್ತು ಹಿಂದಿಂದ ಬಿಸಿಲಾಗ ತಿರ್ಗೇಳದ್ ನೋಡಿ ಅಣ್ಣ ತಾನ ಏನಂತ್ರಿ ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದ್ ಬೇಡ ಬ್ಯಾಡ ಬೇಡ ಇವ್ನಿಗ್ ನೆಲ್ಲಾಗಿಡ್ಬೇಕು ಹೌದು ನೆಳಾಗಿಟ್ಟಾಗ ನನ್ನ ಹಡದವ್ರ ಆತ್ಮಕ್ ಶಾಂತಿ ಸಿಗತದ ನನಗ ಸಂತೋಷ ಸಿಗತದ ತಿಳಿದುಕೊಂಡು ಹಮ್ಮಗ ಶಾಲಿಗ್ ಹಚ್ಚದ ಹಚ್ಚದ ತಮ್ಮ ಸಾಲಿ ಕಲಿತಿದ್ದ ಅಣ್ಣ ಇದ್ದವು ಮಂದಿ ಹೊಲ ಮಾಡ್ತಿದ್ದ ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸದ ಯಾರು ಅಣ್ಣ ಅಣ್ಣ ಹದಿನೈದು ಎಕರೆ ಹೊಲ ಗಳಸದ ಊರನ್ ಹಿರಿಯರಲ್ಲಕತ್ರು ಏನಂತ್ರಿ ತಾಯಿ ತಂದಿ ಇರ್ಲಾರ್ದ ಪ್ರದೇಶ ಮಗ ದುಡಿದು ಹದಿನೈದು ಎಕರೆ ಹೊಲ ಗಳಿಸದ ತಮ್ಮಗ ರೊಕ್ಕ ತುಂಬಲಕ್ ದೊಡ್ಡ ದೊಡ್ಡ ಶಾಲಿ ಕಲಿಸ್ಲಕ್ ಹೌದು ಈ ಸಮಯದೊಳಗೆ ಇವನಿಗೆ ನಾವೇ ತಾಯಿ ತಂದಿ ಇದ್ದಂಗ ಇದ್ದಂಗ ಒಬ್ಬನಿ ಅದಾನ ಇವನಿಗೆ ಒಂದು ಜೋಡ್ ಮಾಡ್ಬೇಕ ತಿಳಿದುಕೊಂಡು ಊರನ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಹೆಣ್ಣು ತೆಗೆದು ಅಣ್ಣನ ಲಗ್ನ ಮಾಡಿದ್ರು ಮಾಡಿದ್ರು ಹೆಣ ತಿನ್ನ ಮನೆಗೆ ಬಂದ್ರು ದೇವರು ಮಕ್ಕಳು ಕೊಟ್ಟ ಐದಾರ ಮಕ್ಕಳು ಹುಟ್ಟುದು ಹುಟ್ಟುದು ತಮ್ಮನ ಶಾಲಿ ಮುಗಿತ್ತು ಮುಗಿತ್ತು ಅರ್ಜಿ ಹಾಕಿದ ಅಪ್ಲಿಕೇಶನ್ ಹಾಕಿದ ನೌಕರಿ ಆಗಿತ್ತು ತಮ್ಮ ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದಿದ ಹೌದು ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು ರೊಕ್ಕ ಕೇಳಿದ್ರು ಕೇಳದ ಕುಳ್ಳಿನ ತಮ್ಮ ವಿಚಾರ ಮಾಡ್ತಾನ ಏನಂತ ಮೊದಲೇ ನನ್ನ ಅಣ್ಣ ಬಿಸ್ಲಾಕ್ ದುಡದ್ ಹೈರಾಣ ಹಾಕ್ತಾನ ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ ನಾನೇ ಕೂತ್ ನಮ್ಮ ಅಣ್ಣಗ್ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿ ಇರ್ತಕ್ಕಂತ ಅಧಿಕಾರಿಗಳಿಗೆ ಹೇಳ್ತಾನ ಏನಂತ್ರಿ ನೋಡ್ರಿ ಒಮ್ಮೆ ಇಷ್ಟ ರೊಕ್ಕ ತಗೊಂಡ್ ಬಂದ್ರೆ ನಾ ಎಲ್ಲಿ ತಗೊಂಡ್ ಬರ್ಲಿ ಹಾ ನಾ ಸ್ವಲ್ಪ ದಿವಸ ಊರಿಗೆ ಹೋಗಿ ಬಂದು ರೊಕ್ಕ ತಗೊಂಡ್ ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ನೌಕರಿಗೆ ಬರ್ತೀನಿ ಅಂತ ಹೇಳ್ದ ಹೌದು ಯಾಕೆ ಆಗದಂದ್ರು ಹೌದ್ ಹೌದು ಊರಿಗೆ ಬಂದ ಬಂದ ಊರಿಗೆ ಬಂದ ಅಣ್ಣನ ಮುಂದೆ ಹೇಳ್ಬೇಕ ಬಾಯಾಗಿ ಮಾತು ಮಾತ್ ಹೌದು ಯಾಕಂತ ಕೇಳಿದ್ರ ತಾಯಿನೂ ಅವನಿ ಆಗಿದ್ದ ತಂದಿನೂ ಅವನಿ ಆಗಿದ್ದೀತಿ ಪ್ರಿಯಮಿತ್ತು ಅಣ್ಣಗೆ ಹೆಂಗ ಹೇಳಿ ನಮ್ಮ ಅಣ್ಣಗೆ ಹ್ಯಾಂಗ್ ಹೈರಾಣಕ್ ಹಾಕ್ಲಿ ತಿಳಿದಕೊಂಡು ಮನೆಯಾಗ ಕುಂದ್ರಲ್ ಕತ್ತ ಕುಂದ್ರಲ್ ಕತ್ತ ಬ್ಯಾಸ್ರಾಗಲಕತ್ತು ಬ್ಯಾಸಕತ್ತು ನಾನು ಹಿಂಗೆ ನನ್ನ ಅಣ್ಣನದಾಗ ಎಷ್ಟು ದಿವ್ಸ ಕೂತು ಊಟ ಮಾಡ್ಲಿ ಹೌದೌದು ನಾನು ಸ್ವಲ್ಪರೇ ಸ್ವಲ್ಪ ನನ್ನ ಅಣ್ಣನ ಕೈಯಾಗ ಕೆಲಸ ಮಾಡ್ಬೇಕ ತಿಳಿದುಕೊಂಡು ಹೊಲಕ್ ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ತಮ್ಮ ನಿನಗೆ ಹಿಂಗ ಕೆಲಸ ಮಾಡ್ಲಕ್ ಸಾಲಿ ಕಲಿಸಲು ಹೌದು ನೀ ನೌಕರಿ ಮಾಡ್ಕೋಬೇಕು ಅಂದಾಗೆ ನನ್ನ ಹಡದವ್ರ ಆತ್ಮಕ್ ಶಾಂತಿ ಸಿಗತದ ನನಗ ಖುಷಿ ಆಗ್ತದ ತಮ್ಮ ಅಂದ್ಕೂಡ್ಲಿನ್ ಅವಾಗ ತಮ್ಮ ಏನಂತ್ರಿ ಅಣ್ಣ ತಾಯಿ ತಂದಿ ಆತ್ಮಕ್ ಶಾಂತಿ ಸಿಗ ಟೈಮ್ನು ಬಂದದ ನೀ ಖುಷಿ ಪಡ ಟೈಮ್ನು ಬಂದ ನನಗ್ ನೌಕರಿ ಆಗ್ಯದಣ್ಣ ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ ಇಷ್ಟು ರೊಕ್ಕ ಕೊಟ್ಟರು ಸಾಕು ನನಗ್ ನೌಕರಿ ಅಣ್ಣ ಅಂತ ಹೇಳದ ಹೌದು ಅದ್ರ ಸಲುವಾಗಿ ನನ್ನ ಮನ್ಸಿನಾಗ ಇಟ್ಕೊಂಡು ಕೂತಿನ ಅಣ್ಣ ಅಂದ್ಕೊಳ್ಳಿ ಅವಾಗ ಅಣ್ಣ ತಾನ ಏನಂತ್ರಿ ತಮ್ಮ ತಾಯಿ ತಂದಿ ಆಸ್ತಿ ಅಂತೂ ಏನು ಇಲ್ಲ ಏನು ಇಲ್ಲ ನನ್ನ ಕೈ ಮ್ಯಾಗ ಹದಿನೈದ್ ಎಕರೆ ಹೊಲ ಗಳಿಸಿನಿ ಒಂದ್ ಮನಿ ಗಳಿಸಿನಿ ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲನೇ ಹೋಲಿ ಮನಿನೇ ಹೋಲಿ ಕರೆ ನಿನಗ ನಾ ಹೈರಾಣ ಮಾಡ್ಬಿಡಲ್ಲ ಅಂತ ಹೇಳದ ಅಣ್ಣ ಇದ್ದಾವ ಹೌದು ನಿನಗ ನಾ ಹೇಳದ ಹೇಳ್ದ ತಮ್ಮ ಖುಷಿ ಆಯ್ತು ಆಯ್ತು ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ರೊಕ್ಕ ತಗೊಂಡ್ ಬಂದ ಕಡಿಮೆ ಬಿದ್ದು ಕಡಿಮೆ ಬಿದ್ದು ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡ್ ಬಂದು ತುಂಬಿ ತಮ್ಮಗ ನೌಕರಿ ಮಾಡ್ಸದ ಸುರುವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ ತಮ್ಮಗ ಮೂವತ್ತೈದು ಸಾವಿರ ರೂಪಾಯಿ ಹೌದು ಹೌದು ಭಾರಿ ಸಂಸಾರ ನಡೆದಿತ್ತು ಒಂದ್ ದಿವ್ಸ ಹಣ್ಣಿದ್ದ ಹೊಲಕ್ ಹೊಂಟಿದ ಊರ ಹಿರಿಯರ ಕರದ ಕೇಳ್ತಾರ ಏನಂತ ಎಲ್ಲೋ ಹುಡುಗ ನಿನ್ನಂಗ ನಮ್ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲ ಹೌದು ತಾಯಿ ತಂದಿ ಇರ್ಲಾರ್ದು ಪರದೇಶ ಮಗ ಹದಿನೈದ್ ಎಕರೆ ಹೊಲ ಗಳಸದಿ ರೊಕ್ಕ ತುಂಬಿ ತಮಗ ನೌಕರಿ ಮಾಡಿಸಿದಿ ಹೌದು ನಮಗ್ ಬಾಳ ಹೆಮ್ಮೆ ಆಗಲ್ ಕತ್ತದು ಹೌದು ನಿಂದು ಲಗ್ನ ಆಗ್ಯದ ಮಕ್ಳು ಹುಟ್ಟ್ಯಾವ ನಿನ್ನ ತಮ್ಮಗೊಂದು ಲಗ್ನ ಮಾಡಿ ಬಿಡು ನೀನು ಭಾರಿ ಇಳ್ದಂಗ ಆಗ್ತದಂದ್ರು ಹಿರಿಯಾರು ಅವ್ರು ಹೇಳೋದ್ನು ಕರೆಕ್ಟ್ ಅದ ನನ್ನ ತಮ್ಮ ದೊಡ್ಡ ಜೋಡ್ ತಿಳಿದುಕೊಂಡು ಒಂದು ಹೆಣ್ಣ ತಗದು ತಮ್ಮನ ಲಗ್ನ ಮಾಡ್ದ ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನಿಗ್ ಬಂದಳು ಮನಿಗೆ ಬಂದಳು ಲಗ್ನ ಆಗಿನ ಒಂದು ತಿಂಗಳನು ಆಗಿಲ್ಲ ತಮ್ಮನ ಹೆಂಡತಿ ತಲೆ ಬ್ಯಾರೇ ಓಡಾಳಕತ್ತು ಏನು ರೀಪಾ ಏನು ಬ್ಯಾರೇ ಅತ್ತ ಕೇಳಿದ್ರ ನಮ್ಮ ಭಾವರ್ಯ ಹೊಲದೊಳಗ ದುಡಿತನಾ ಇನ್ಕಮ್ ಏನು ಇಲ್ಲ ಏನು ಇಲ್ಲ ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ ಹ್ ಹೌದು ಹೆಂಗಾರೇ ಮಾಡಿ ನನ್ನ ಗಂಡಗೆ ತಗೊಂಡನಾ ಬ್ಯಾರೆ ಯಾವ್ದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತದೆ ತಿಳ್ಕೊಂಡು ತಮ್ಮನ ಹೆಂಡತಿ ಹೌದು ಆಸೆ ಮಾಡುದ್ಳು ಹೆಣ್ಮಗಳು ಆಸೆ ಮಾಡಿ ಗಂಡ ಕರ್ದು ಹೇಳ್ತಾಳ ಏನಂತ ರೀ ಆ ನಿಮ್ಮ ಅಣ್ಣನ ಕಿರಿಕಿರಿ ನಿಮ್ಮ ಒಯ್ನಿ ಕಿರಿಕಿರಿ ಚುಕ್ಕೊಳ ಕಿರಿಕಿರಿ ಹೌದಾ ನನಗ ತಿಂಗ್ಳದಾಗ ಸಾಕ ಸಾಕಾಗ್ಯದ್ರಿ ಹೌದು ನಿಮ್ಮ ಅಣ್ಣ ಬೇಕೇನ ನಾ ಬೇಕ ಹೇಳಿ ಕೇಳಿದ್ರು ತಮ್ಮನ ಹೆಂಡತಿ ಹೌದು ಕುತ್ರ ಹೆಂಡತೆತ್ತಿದ ನಿತ್ರ ಹೆಂಡತೆತ್ತಿದ ಹೆಂಡತಿ ಸರಿಗಿಡ್ಕೊಂಡೆ ತಿರುಗಾಳಕತ್ತಿದೀವ ಒಂದ್ ಮೂರ್ ತಿಂಗಳು ಹಾಂಗಿರ್ತಾರಪ್ಪ ಹೌದಪ್ಪ ಹೆಂಡತಿ ಮಾತು ಏನಂತ ಏ ವಿಚಾರ ಮಾಡಕ್ ಹೋಗ್ಬೇಡ ಬಿಟ್ಟರು ನನ್ನ ಅಣ್ಣಿಗೆ ಬಿಡ್ತೀನಿ ಕರೇ ನಿನಗ ಬಿಡಲಂತ ಹೇಳದ ಹೆತಿಗೆ ಹಪ್ಪರೇ ಕಾಸಿ ಇರ್ಲಿ ವಿಚಾರ ಹೋಗಬೇಡ ಹೋಗ್ಬೇಡ ನೀ ಚಿಂತೆ ಹೋಗಬೇಡ ಹೋಗ್ಬೇಡ ಬಿಟ್ರೆ ನನ್ನ ಸ್ವಂತ ಅಣ್ಣಿಗೆ ಬಿಡ್ತಿನ ಕರೆ ನಿನಗೆ ಬಿಡಲ್ಲ ಅಂದ ಕೂಡಿನೇ ತಮ್ಮನ್ ಹೆಂಡತಿ ಖುಷಿ ಆಯ್ತು ಖುಷಿ ಆಯ್ತು ಹಂಗಾದ್ರೂ ಬ್ಯಾರಿ ಮಾಡ್ಕೊಂಡ ಬಂದ್ರು ಬ್ಯಾರಿ ಬಾ ಅಂದಳು ಬ್ಯಾರಿ ಮಾಡ್ಕೊಂಡು ಬರ್ತೀನಿ ತಿಳಿದಕೊಂಡು ಅಣ್ಣನ ಮುಂದ್ ಏನಂತ ಅಣ್ಣ ಈ ಮನ್ಯಾಗ ಸಟ್ ನಡೆಯದಾಗಲ್ ನನಗ ನಡೋದೇನು ನನಗ ಬ್ಯಾರಿ ಮಾಡಿ ಕೊಡು ಹೌದು ಬ್ಯಾರಿ ಮಾಡಿ ಕೊಟ್ಟಿ ಅಂದ್ರೆ ಈ ಊರಾಗಿರ್ತೀನಿ ಅಣ್ಣ ಇಲ್ಲ ಇಲ್ಲಕಂದ್ರೆ ಊರು ಬಿಟ್ಟರು ಹೋತಿನ್ ಅಂದ ಹೌದಪ್ಪ ಹೌದು ಅವಾಗ ಅಣ್ಣ ಏನಂತ ತಮ್ಮ ಬಡತನ ಪರಿಸ್ಥಿತಿ ಒಳಗ ಬಂದೀವಿ ಹೌದು ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟನು ಹೌದು ತೊಡಿ ಮರಿ ಮಾಡಿ ಊಟ ತಮ್ಮ ಲಗ್ನಾಗಿ ವರ್ಷ ಎರಡು ವರ್ಷ ಆಗಿಲ್ಲ ತಿಂಗ್ಳದಾಗೇ ನೀವು ಬ್ಯಾರ್ಯಾದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ ತಪ್ಪು ತಿಳ್ಕೊತಾರ ಮನಿ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂದ್ಕೂಲ್ ಅವಾಗ ತಮ್ಮ ತಾನ ಅಣ್ಣ ಹೆಂಡತಿಗರ ಮಾತು ಕೊಟ್ಟಿ ಬಂದಿ ನಾನು ನಿನ್ನ ಯದಿಮ್ಯಾಗಿನ್ ಅಂಗಿ ಹಿಡಿದು ಜೊಗ್ಗಿ ಕೇಳುಕಿತ್ತ ಮುಂಚಿತವಾಗಿ ಬ್ಯಾರಿ ಮಾಡಿ ಕೊಡುವಂದ ಅಣ್ಣ ನಿನ್ನ ಮಾಡಿದರತ್ತಿಮ್ಯಾಗಿನ ಅಂಗಿ ಹಿಡಿದು ಜೊಗ್ಗಿ ಹೇಳುಕಿತ್ತ ಜಗ್ಗಿ ಕೇಳುಕಿತ್ತ ಮುಂಚಿತವಾಗಿ ಬ್ಯಾರಿ ಕೊಡು ಅಂದ ಕೂಡ ಅವಾಗ ಅಣ್ಣ ತಾನ ಏನಂತ ತಮ್ಮ ನೀ ಏನ್ ಮಾಡಿದ್ರು ಅಷ್ಟೇ ನಾಂತ್ರು ಬ್ಯಾರಿ ಮಾಡಿ ಹಾ ನಿನ್ನ ಪಾಲ ನೀ ತಗೊಂಡ್ ಬ್ಯಾರಿ ಆಗ ಅಂದ ಹೌದು ಯಾಕಾಗಲ್ಲ ತಿಳಿದ ನಾಕ್ ಮಂದಿಗೆ ನೆರಸಿ ಅಣ್ಣ ಗಳಿಸಿರ್ತಕ್ಕಂಥ ಹದಿನೈದು ಎಕರೆ ಹೊಲದೊಳಗ ಏಳುವರೆ ಎಕರೆ ಹೊಲ ತಗೊಂಡ ತಗೊಂಡ ಒಂದ್ ಮನಿ ತಗೊಂಡ ಹೌದು ತಮ್ಮ ಇದ್ಯಾರ ಬ್ಯಾರ ಅಣ್ಣ ಒಂದು ಸಣ್ಣ ತಪ್ಪ ಮಾಡ್ದ ಏನ್ರಿಪಾ ಏನ್ ತಪ್ಪ ಮಾಡದ ಕೇಳಿದ್ರ ಬ್ಯಾಂಕಿನ ಸಾಲ ಊರನವ್ರ ಸಾಲ ತನ್ನ ಕೊಳ್ಳಾಕ್ ಹೈಕೊಂಡ ಇವ ಯಾರ ಮುಂದನು ಹೇಳಿಲ್ಲ ಅದೇ ರೋಣಿ ಮಿರಗ ಮಳಿ ಆಗಿತ್ತು ಹೌದು ಹೊಲಕ್ ಬಂದು ಭೂಮಿ ತಾಯಿ ನಮಸ್ಕಾರ ಮಾಡಿಂತ ಕೈ ಬಿಟ್ಟು ಹಾದ ಹೌದಾ ಊರನ್ನ ಸಾಲ ಕೊಳ್ಳಾಗ ಹಾಕೊಂಡ ತಾಯಿ ನಮಸ್ಕಾರ ಮಾಡಿ ಅಣ್ಣ ಬೀಜ ಬಿತ್ತದ ಬೀಜ ನಾಡ್ತು ನಾಡ್ತು ಮುಂದ್ ಬರ್ತಕ್ಕಂತ ಮಳಿ ಚೆಂದ ಬರ್ಲಿಲ್ಲ ಬೆಳಿ ಎಲ್ಲ ನಡಬರಿಕೆ ಹೋದು ಹೌದಪ್ಪ ಹೌದು ಒಂದ್ ಕಾಲ್ ಐತಿ ಅಣ್ಣನ ಕೈಯಾಗ ಬರ್ಲಿಲ್ಲ ಒಂದ್ ವರ್ಷ ಆಯ್ತು ಆಯ್ತು ಬ್ಯಾಂಕಿನ ಸಾಲ ಹೊಲಕ್ ಬರ್ಲಕತ್ರು ಊರನ ಸಾಲಗಾರ ಬಂದ್ ಮನಿ ಮುಂದ ಕುಂದ್ರ ಕತ್ರು ಅಣ್ಣ ಸಾಲಕ್ ಅಂಜಿ ಹೊಲನು ಬಿಟ್ಟ ಮನಿನ ಬಿಟ್ಟ ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರುಗೇಳ್ಕತ್ತ ಹುಚ್ಚಾಗಿ ಹುಚ್ಚಾಗಿ ಊರೂರು ತಿರುಗೇಳ್ಕತ್ತ ಅವನಿಗೆ ಒಂದ್ ದಿವ್ಸ ಚೀ ಅನಸ್ತು ಹೆಚ್ಚಿ ಅನಿಸ್ತೀಯನಂತ ನನ್ನ ಹೆಂಡ್ರ ಮಕ್ಕಳ ಪರಿಸ್ಥಿತಿ ನನ್ನ ಊರಾಗಿ ಏನ್ ನಡೆದು ಏನ್ ಸುದ್ದಿಯೋ ಹಾ ಅವ್ರಿಗೆ ಬಿಟ್ಟು ನಾ ಹುಚ್ಚಾಗಿ ತಿರ್ಗಾಳಕತ್ತೀನಿ ಹೌದು ನಾ ಇದ್ದಿದ್ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾತದ ಗೊತ್ತಾಕದ ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದ ಕಟ್ಟತಾರ ಹೌದು ನನಗೆ ಹಿಡಿದ ಕಟ್ಟದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ ಹ ನನ್ನ ಮನಿ ಮರ್ಯಾದೆ ಹಾಳಾಗೋಕಿತ್ತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ ಹೌದು ಪ್ರಪಂಚ ಗೆದಿದಂದ್ರೆ ಏನು ಸಾಯಾದ್ರಿ ಹೆಂಗರೆ ಮಾಡಿ ಸಾಯ್ಬೇಕಂದ ಹ ಸಾಯ್ಬೇಕು ನನ್ನ ಊರಾಗೆ ಸಾಯ್ಬೇಕು ನನ್ನ ಮನೆಗೆ ತೆಲಿಕೊಟ್ಟು ತಿಳಿದುಕೊಂಡು ಅಣ್ಣ ತನ್ನ ಊರಿಗೆ ಬಂದ ಊರಿಗೆ ಬಂದು ನೋಡ ತನ್ನ ತಮ್ಮ ಹೌದು ಎಲ್ಲಾ ಅನುಕೂಲ ಇದ್ದು ತಮ್ಮಗ ಸುತ್ತ ನಾಲ್ಕೈದು ಮಂದಿ ಹಿರಿಯಾರ ಇದ್ರು ಇದ್ರು ದೊಡ್ಡವರು ಇದ್ರು ನ್ಯಾಯ ಮಾಡಕತ್ತಿದ ಹೌದು ಹೋಗಿ ಅಣ್ಣ ಕೈ ಒಡತನ ತಮ್ಮನ ಮುಂದ ಏನಂತ ಏನಂತ ಹಾ ಈ ಅಂತೂ ಮಳಿ ಚಂದ ಆಗ್ಲಿಲ್ಲ ಬೆಳಿ ಕೈಗೆ ಬರ್ಲಿಲ್ಲ ಬರ್ಲಿಲ್ಲ ಹೋದ್ ವರ್ಷ ಒಂದ್ ಸ್ವಲ್ಪ ಜೋಳ ಕಾಳು ಉಳ್ದಾವ ಉಳ್ದಾವ ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ ತಮ್ಮ ತಮ್ಮ ಹೆಗ್ಗಣಿ ಹಣ್ಣಿ ಒಯ್ಬೇಕತ್ತೀನಿ ರೊಕ್ಕ ಇಲ್ಲ ರೊಕ್ಕ ಕೊಡೋ ತಮ್ಮ ಅಂತೇಳಿ ಬೇಡ್ಕೊಲ್ ಕತ್ತಣ್ಣ ಇದ್ದಾವ ಹೌದು ಬೇಡ್ಕೊಲ್ ತಮ್ಮಗ ಅಣ್ಣನ ಪರಿಸ್ಥಿತಿ ಗೊತ್ತಾಯ್ತು ಗೊತ್ತಾಯ್ತು ಮೈಯಾಗಿನ ಬಟ್ಟಿ ಹರಿದಿದ್ದು ಮೈಯಾಗಿನ ಬಟ್ಟಿ ಹೊಲಸಾಗಿದ್ದು ನಮ್ಮ ಅಣ್ಣಗೆ ಎಂತ ಪರಿಸ್ಥಿತಿ ಬತ್ತು ಅಂತೇಳಿ ಅವಾಗ ಅಣ್ಣನ ಮ್ಯಾಗಿನ ಅಂತಃಕರಣದಿಂದ ಒಂದು ಮಾತು ಹೇಳ್ತಾನ ಏನಂತ ಅಣ್ಣ ನೀವ್ ದೊಡ್ಡವದಿಯೋ ನೀ ದೊಡ್ಡವನದೊಂದು ಸ್ವಾಭಿಮಾನವನ ಬಿಟ್ಟು ಸಣ್ಣವನ ಮುಂದ ಕೈ ಹೊಡ್ತಿ ಅಣ್ಣ ನಿನಗ ರೊಕ್ಕ ಕೊಡಂಗಿಲ್ಲ ರೊಕ್ಕ ಕೊಟ್ಟರೆ ಭಿಕ್ಷೆ ಕೊಟ್ಟಂಗ ಆಗ್ತದ ಅಣ್ಣ ನಿನಗ ರೊಕ್ಕ ಕೊಡಂಗಿಲ್ಲ ಹೆಗ್ಣೆಣ್ಣಿನೇ ಕೊಡ್ತೀನಿ ನನ್ನ ತಾಮಿ ಇದ್ದಾವ ಹೌದಪ್ಪ ಹೌದು ಅಣ್ಣ ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ ನಿನಗ ರೊಕ್ಕ ಕೊಡಂಗಿಲ್ಲ ಹಗ್ಗಣಿ ಹಣ್ಣಿನ ಕೊಡ್ತೀನಿ ಹಾ ಅಣ್ಣಗ ಖುಷಿ ಆಯ್ತು ತಮ್ಮ ಓಡ್ಕೋತ ಓಡ್ಕೋತ ಹೋಗಿ ಅಂಗಡಿಗೆ ಹೋಗಿ ಹಗ್ಗಣಿ ತಂದು ಅಣ್ಣನ ಕೈಯ ಕೊಟ್ಟ ಅಣ್ಣ ಕುಲಕುಲು ನಗಲ ಹೌದು ಅಣ್ಣ ನಗಲಕತ್ತನ ಕತ್ತ ತಿಳ್ಕೊಂಡು ತಾಮನ ನಗಲ ಕತ್ತ ಅಣ್ಣ ಸಹಿತ ತಮ್ಮಗ್ ಗೊತ್ತಿಲ್ಲ ಗೊತ್ತಿಲ್ಲ ಅದೇ ಖುಷಿ ಒಳಗ ಮನಿಗ್ ಬಂದ ಅಣ್ಣ ಬಂದ ಮನಿಗ್ ಬಂದ ಮನಿಗ್ ಬರತ್ತನ ಹೆಂಡತಿ ಅಣ್ಣ ಕೊಲ್ಲಿ ಮ್ಯಾಗ ಇಟ್ಟಿದ್ಲು ಅಣ್ಣ ಕುದಿಲಿ ಕತ್ತಿತ್ತು ಕುದಿಲಿ ಕತ್ತಿತ್ತು ಆ ಕುದಿತಕ್ಕಂತ ಅನ್ನದೊಳಗ ವಿಸ ಹಾಕ ಹೌದಪ್ಪ ಹೌದು ವಿಷ ಹಾಕೋತ ಒಂದು ಇವತ್ತು ಊಟ ಭಾರಿ ಆಗ್ತದ್ರು ತಂದ ಹೌದು ಭಾರಿ ಆಗ್ತದ್ರು ಅಂದ ಕೂಡಿನ ಹೆಂಡತಿ ಗೊತ್ತಾಯ್ತು ಕಣ್ಣಾಗಿ ನೀರು ಹನಿ ಹನಿ ಆಗಿ ತಳಗ ಬಿಳಕತ್ತು ಹೌದು ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು ಅನ್ನ ಕುದಿತ್ತು ಕುದಿತ್ತು ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಳು ಗಂಡಗನು ಬಡಿಸಿದ್ಳು ಮಕ್ಕಳಿಗೆ ಬಡಿಸಬೇಕಳ ತಾಯಿ ಕೈ ನಡಲ್ ಚಾಲ ಮಾಡುದು ಪಾಪ ಹೆ ಭಗವಂತ ಇಂಥ ಯಾಳೆ ಯಾವ ತಾಯಿಗುನು ತರಬೇಡ ನನ್ನ ಬಂಗಾರಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ ನ್ಯಾಯ ಅಂತ ಹೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ಹೌದು ಅವಾಗ ಗಂಡಿದ್ದ ಹೇಳ್ತಾನ ಏನಂತ ಸತಿ ಗಟ್ಟಿ ಧೈರ್ಯ ಮಾಡು ಗಟ್ಟಿ ಧೈರ್ಯ ಮಾಡು ನಾವೇ ಹೋದ್ಮೇಲೆ ನಮ್ ಮಕ್ಕಳಿಗೆ ಯಾರು ಆಶ್ರಯದ ಹೋಗಿರ್ಬೇಕಾ ನಮ್ ಮಕ್ಕಳು ಯಾರಿಗೂ ಬಾರಾಗೋದ್ ಬೇಡ ನಮ್ ಮಕ್ಕಳು ಯಾರಿಗೂ ವಜ್ಜಾಗೋದ್ ಬೇಡ ನಮ್ ಮಕ್ಕಳಿಗೆ ನಮ್ಮ ಸಂಗಟ್ ಕರ್ಕೊಂಡು ಹೋಗನ ತಿಳಿದುಕೊಂಡು ಇವನು ಹೆಣ್ತಿ ತೆಕ್ಕಿಗೆ ಬಿದ್ದಪ್ಪ ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು ಹೌದು ಗಟ್ಟಿ ಧೈರ್ಯ ಮಾಡಿ ಇಸುದನ್ನ ಮಕ್ಕಳಿಗೆ ನೀಡದ್ಳು ಹಸ್ತಿರ್ತಕ್ಕಂಥ ಮಕ್ಕಳು ಊಟ ಮಾಡ್ಲಕ್ಕೂ ಇಸ ಏರ್ಲಕತ್ತು ಕೀಡಿ ಮರಿಯಾಗಿ ಒದ್ದಾಡ್ಲಕ್ಕತ್ತು ಮಕ್ಕಳು ನೆಲ ಸಾಲಲಾಯ್ತು ಹೌದು ಆ ಗೋಡಿಗೊ ಹೈಲಿಕತ್ತು ಈ ಗೋಡಿಗೊ ಹೈಲಿಕತ್ತು ಮಕ್ಕಳ ಕಷ್ಟ ನಾವೇಲಿ ನೋಡೋಣ ತಿಳಿದುಕೊಂಡು ಇವರು ಗಂಡ ಹೆಣ್ತಿ ಇಸುದ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು ಮನಿ ತುಂಬಾ ಹೆಣ ಬಿದ್ದು ಹಣ ಬಿದ್ದು ಅದ್ರೊಳಗ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು ತುಸು ಉಂಡಿತ್ತು ಇಸ ಯಾರಾಗಿತ್ತು ನಮ್ಮ ಅಪ್ಪ ನಮ್ಮ ನನ್ನ ಅಣತಮ್ ಸತ್ತಿರತಕ್ಕಂತ ವಿಷಯ ಮಗಳ ಕಾಕ ಹೇಳ್ಬೇಕು ತಿಳಿದಕೊಂಡು ರಾತ್ರಿ ಬಾರದಾಗ ಕಾಕ ಕಾಕಾತದ ಕೂಸಾ ಬಾಯ್ಲೆ ರಗತ ಜಿಗಲಿಕ್ಕೆ ಹತ್ತದ ಹೌದಪ್ಪ ಹೌದು ಕಾಕಾ ಕಾಕಾತದ ಕೂಸ ಬಾಯಿಲೆ ರಗತ್ ಜಿಗ್ಲಿಕ್ಕೆ ಕಾಕನ ಮನಿ ಸನಿ ಮಾಡ್ಕೊಲಕ್ಕ ಕಾಕನ ಮನಿ ಬತ್ತು ಬತ್ತು ಕಾಕನ ಮನಿ ಬಾಕಲು ಬಡಿಬೇಕದ ಕೂಸಾ ಕೂಸಿನ ಕೈ ಆಗತ್ ರಾಣಿಲ್ಲ ಹೊಸ್ತಲಿ ತಿಳ್ಕೊಟ್ಟು ಕೂಸುನು ಪ್ರಾಣ ಬಿಡುತ್ತು ಮುಂಜಾನೆ ಅದ್ ಕಾಕ ಬಾಕ್ಲ ತಗದ ತಗದ ಬಾಕ್ಲ ತಗದ್ ನೋಡತ್ತ ಅಣ್ಣನ ಮಗ ಹೊಸ್ತ ತಲೆ ಕೊಟ್ಟು ಮಲ್ಕೊಂಡದ ಹೌದು ನಮ್ಮ ಅಣ್ಣನ ಮಗ ತಲೆ ಹೊಸ್ತೊಟ್ಟು ಮಲ್ಕೊಂಡ ತಿಳ್ಕೊಂಡ ಹಾ ಅಣ್ಣಗ್ ವೈನಿಗ್ ಬೈತಾನ ಏನಂತ ನಮ್ಮ ಅಣ್ಣ ನಮ್ಮ ಮೈನಿ ಎಷ್ಟು ಹುಚ್ಚದಾರ ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ ಬಂಗಾರಂತ ಮಕ್ಕಳು ಕೊಟ್ಟ ನೀವ್ರಿಗೆ ಮಕ್ಕಳು ಖಬರಿ ನೋಡ ತಿಳಿದು ತನ್ನ ಮಂಚದ ಮ್ಯಾಗ ಹೌದಪ್ಪ ಹೌದು ಆಗಿತ್ತು ಗೊತ್ತಾಯ್ತು ನಮ್ಮ ಅಣ್ಣ ನಮ್ಮ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೊಬಹುದು ಮೊದಲ ಹೋಗಿ ನಮ್ಮ ಅಣ್ಣಗ ನಮ್ಮ ಮೈನಿಗೆ ಹೇಳಬೇಕ ತಿಳಿದ್ಕೊಂಡು ಆ ಕೂಸಿಗೆ ಹೊತ್ಕೊಂಡು ಬಂದ ಅಣ್ಣ ಅಣ್ಣ ವೈನಿ ವೈನಿ ತಿಳ್ ಬಂದ ಮನೆಯಾಗ ಮನಿ ಮನಿತ್ತು ಹೆಣದ ರಾಶಿ ಬಿದ್ದಿದ್ದು ಹೌದು ಹಗ್ಗಣಿ ಹಣ್ಣಿನ ಅಲ್ಲೇ ಬಿದ್ದಿತ್ತು ಬಿದ್ದಿತ್ತು ಕೂಸಿಗೆ ಅಲ್ಲೇ ಇಳಿಸದ ಇಳಿಸದ ತಿಳಿಸಿ ಅಣ್ಣನ ಸನಿ ಬಂದತ್ತಾನ ಏನಂತ ಅಣ್ಣ ಎಂತ ಗಾತ್ ಮಾಡಿದ್ವು ಹೌದು ಎಂತ ಕರ್ಮದಾಗ ಹಾಕಿದ್ವು ಇದೇ ಕೈ ಮುಟ್ಟ ಇಸ ತಗೊಂಡ ಪ್ರಾಣ ಬಿಟ್ಟಿ ನನ್ನ ಅಣ್ಣ ಅಂತ ಹೇಳಿ ಅಣ್ಣನ ಮ್ಯಾಗಿ ಬಿದ್ದು ಬೋರಾಡಿ ಅಳ್ಳಕತ್ತ ಅಳ್ಳಕತ್ತ ಅಣ್ಣ ನೀ ಇರ್ಲಾರ್ದಿ ಭೂಮಿ ಮ್ಯಾಲ ನಿನ್ನ ಮಕ್ಳು ಇರ್ಲಾರ್ದಿ ಭೂಮಿ ಮ್ಯಾಲ ಒಂದ್ ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು ಅಣ್ಣ ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯಾದ ಆ ಹೆಣ್ಣು ನನಗ ಬ್ಯಾಡ ಅಣ್ಣ ನಾನು ನಿನ್ನ ಸಂಗಟ ಸಾಯ್ತಿನೋ ಅಣ್ಣ ತಿಳಿದುಕೊಂಡ್ ತಮ್ಮ ಹೆಂಗ ಅಣ್ಣನ ಸಂಗಟ ಸಹಿತನ ಅಂತಕ್ಕಂಥದ್ದು ಒಂದೇ ನುಡಿ ಒಳಗೆ ಮುಕ್ತಾಯ ಆಗ್ತದೆ ಹೌದೌದು ಬರ್ಲೆ ಲಟ್ಟಿ ಪಿಟ್ಟಿ ವದ್ದಾಡಿ ಪಟ ಪಟ್ಟ ಸತ್ತಾರ ಯಾರಿಗೆ ತಿಳಿಯಲಿಲ್ಲರಿ ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದ ಹೋಗಿ ನೆಟ್ಟುಸ್ರ ಬಿಟ್ಟಾದರೆ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತೋ ನಹ್ಯಾಂಗ ಇರಲಿ ಅಂದರಿ ಅದೇ ವಿಷ ತಮ್ಮಿಟ್ಟು ಉಂಡಾನ ನಾನೇ ಕೊಟ್ಟಿದ ವಿಷ ಮಕ್ಕಳ ಜೀವ ಹೊಡಿತೋ ನಾಹ್ಯಾಂಗ ಇರಲಿ ಅಂದರಿ ಅದೇ ವಿಷ ಕಾಕ ಇಟ್ಟು ಉಂಡಾನ ರೀ ಆಗಲು ಒಮ್ಮೆ ಬ್ಯಾರೆ ದೈವ ತಲ್ಪ ಜಲಮಾರೇ ಪೌರವರು ದೈವ ಅನ್ನದ ಮರು ಆಗೋ ಒಮ್ಮೆ ಬ್ಯಾರೆ ದೈವ ತಲ್ಬಲ್ ಜಲ ಮಾರೇ ಅಬ್ ಜಲಪುರದಾಗ ಬಾಗೋಡಿಸಿದ್ದ ಬಂದು ಕುಂತನ ಗದ್ದೆಗೆ ಏರಿ ಮುತ್ಯನ ಪೌಳ್ಯಾಗ ಉಂಡು ಉಳ್ಳಾಡಿ ಹೋಗೋ